ಬಂಡಾಯದ ಬೇಗುದಿಯಲ್ಲಿ ಬೆಂದ ಕಮಲ ಪಡೆ ಬಿಜೆಪಿಯಿಂದ ಮತ್ತೊಂದು ವಿಕೆಟ್ ಪತನ ಆಗೋ ಸಾಧ್ಯತೆ ಇದೆ ಶಿವಮೊಗ್ಗ ನಗರ ಕ್ಷೇತ್ರದ ಬಿಜೆಪಿಯಲ್ಲಿ ಬಂಡಾಯದ ಬೇಗುದಿ ಮುಗಿಲೆದ್ದಿದೆ ಬಿಜೆಪಿಗೆ ಗುಡ್ ಬೈ ಹೇಳಿದ ಆಯನೂರು ಮಂಜುನಾಥ್ ಸುದ್ದಿಗೋಷ್ಠಿಯಲ್ಲಿ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಮತ್ತೊಂದು ವಿಕೆಟ್ ಪತನ ಆಗ್ತಾ ಇದೆಯಾ ಬಿಜೆಪಿಯಲ್ಲಿ ಬಿಜೆಪಿಗೆ ಗುಡ್ ಬೈ ಹೇಳಿದ ಆಯನೂರು ಮಂಜುನಾಥ್ ಎಂಎಲ್ಸಿ ಸ್ಥಾನಕ್ಕೆ ರಾಜೀನಾಮೆ ನೀಡಲು ಆಯನೂರು ನಿರ್ಧರಿಸಿದ್ದಾರೆ ರಾಜೀನಾಮೆ ನೀಡ್ತೀನಿ ಅಂತ ಆಯನೂರು ಮಂಜುನಾಥ್ ಹೇಳಿದ್ದಾರೆ ಹುಬ್ಬಳ್ಳಿಗೆ ತೆರಳಿ ರಾಜೀನಾಮೆ ನೀಡ್ತೀನಿ ಅಂತ ಹೇಳಿರುವಂತದ್ದು ರಾಜೀನಾಮೆ ಕೊಟ್ಟು ನಾಳೆ ನಾಮಪತ್ರವನ್ನ ಸಲ್ಲಿಸ್ತೀನಿ ಸುದ್ದಿಗೋಷ್ಠಿಯಲ್ಲಿ ಆಯನೂರು ಮಂಜುನಾಥ್ ಹೇಳಿಕೆಯನ್ನು ನೀಡಿದ್ದಾರೆ ರಾಜೀನಾಮೆ ನೀಡಿ ನಾಮಪತ್ರವನ್ನ ನಾಳೆ ಸಲ್ಲಿಸ್ತೀನಿ ಅಂತ ಸುದ್ದಿಗೋಷ್ಠಿಯಲ್ಲಿ ಆಯನೂರು ಮಂಜುನಾಥ್ ಹೇಳಿದ್ದಾರೆ ಕಾದು ನೋಡುವ ತಂತ್ರವನ್ನ ಆಯನೂರು ಅನುಸರಿಸುತ್ತಿದ್ದಾರಾ ಇವತ್ತು ಶಿವಮೊಗ್ಗ ನಗರದ ಅಭ್ಯರ್ಥಿ ಘೋಷಿಸದ ಬಿಜೆಪಿ ಈಗಾಗಲೇ ಅಭ್ಯರ್ಥಿ ಘೋಷಣೆ ಮಾಡಿರುವ ಕಾಂಗ್ರೆಸ್ ಕ್ಷೇತ್ರದಲ್ಲಿ ಜೆಡಿಎಸ್ ನಿಂದಲೂ ಘೋಷಣೆಯಾಗದ ಅಭ್ಯರ್ಥಿ ಬಿಜೆಪಿ ಜೆಡಿಎಸ್ ನಿಂದ ಘೋಷಣೆಯಾಗಿಲ್ಲ ಶಿವಮೊಗ್ಗ ನಗರದಲ್ಲಿ ಯಾರು ಅಭ್ಯರ್ಥಿ ಅಂತ ಆದರೆ ಕಾಂಗ್ರೆಸ್ ನಿಂದ ಈಗಾಗಲೇ ಘೋಷಣೆಯಾಗಿದೆ ನಿನ್ನೆ ಎಚ್ಡಿಕೆ ಭೇಟಿ ಮಾಡಿರುವ ಕೆಬಿ ಪ್ರಸನ್ನ ಕುಮಾರ್ ಕಾಂಗ್ರೆಸ್ ಟಿಕೆಟ್ ವಂಚಿತ ಮಾಜಿ ಶಾಸಕ ಕೆಬಿ ಪ್ರಸನ್ನ ಕುಮಾರ್ ಅವರು ಹೀಗಾಗಿ ಜೆಡಿಎಸ್ ನಿಂದ ಯಾರು ಆಗ್ತಾರೆ ಈಗ ಬಂಡಾಯ ಹೇಳ್ತಿರುವಂಥದ್ದು ಸತ್ಯ ಈಗ ಆಯನೂರು ಮಂಜುನಾಥ್ ಅವರು ಇವರೇ ಜೆಡಿಎಸ್ ನಿಂದ ಅಭ್ಯರ್ಥಿ ಆಗ್ತಾರಾ ಕುಮಾರಸ್ವಾಮಿ ಅವರೇನಾದರೂ ಇವ್ರನ್ನ ಅಭ್ಯರ್ಥಿಯಾಗಿ ಘೋಷಿಸ್ತಾರಾ ಅಥವಾ ಪ್ರಸನ್ನ ಕುಮಾರ್ ಅವರು ಕಾಂಗ್ರೆಸ್ ನಿಂದ ಟಿಕೆಟ್ ವಂಚಿತರು ಇವರು ಅಭ್ಯರ್ಥಿ ಆಗ್ತಾರಾ ಕಾದು ನೋಡಬೇಕಿದೆ ಶಿವಮೊಗ್ಗದ ಸ್ಪರ್ಧೆಯ ಉದ್ದೇಶಕ್ಕೋಸ್ಕರ ನನ್ನ ವಿಧಾನ ಪರಿಷತ್ತಿನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತೇನೆ ಅಂತಕ್ಕಂಥದ್ದನ್ನ ಘೋಷಣೆಯನ್ನು ಮಾಡಿದ್ದೇನೆ ಅದರ ಪ್ರಕಾರ ನಾನು ಹೇಳಿದಂತೆ ಇವತ್ತು ರಾಜೀನಾಮೆಯನ್ನು ಸಲ್ಲಿಸೋನಿದ್ದೇನೆ ಸನ್ಮಾನ್ಯ ಸಭಾಪತಿಗಳ ಹತ್ರ ಸಮಯವನ್ನು ನಿಗದಿ ಮಾಡಿಕೊಂಡಿದ್ದೇನೆ ಸನ್ಮಾನ್ಯ ಸಭಾಪತಿಯವರು ಹೊರಟ್ಟಿಯವರು ಹುಬ್ಬಳ್ಳಿಯಲ್ಲಿದ್ದಾರೆ ನನಗೆ ಮಧ್ಯಾಹ್ನಕ್ಕೆ ಸಮಯವನ್ನು ಕೊಟ್ಟಿದ್ದಾರೆ ಇವತ್ತು ರಾಜೀನಾಮೆ ಸಲ್ಲಿಸುವ ಹಿನ್ನೆಲೆ ನಾನು ಈಗಾಗಲೇ ತಮ್ಮ ಮುಂದೆ ಬಹಿರಂಗಪಡಿಸಿದ್ದೇನೆ ಶಿವಮೊಗ್ಗದ ಸ್ಪರ್ಧೆಯ ಉದ್ದೇಶಕ್ಕೋಸ್ಕರ ನನ್ನ ವಿಧಾನ ಪರಿಷತ್ತಿನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತೇನೆ ಅಂತಕ್ಕಂಥದ್ದನ್ನು ಘೋಷಣೆಯನ್ನು ಮಾಡಿದ್ದೇನೆ ಅದರ ಪ್ರಕಾರ ನಾನು ಹೇಳಿದಂತೆ ಇವತ್ತು ರಾಜೀನಾಮೆಯನ್ನು ಸಲ್ಲಿಸೋನಿದ್ದೇನೆ ಸನ್ಮಾನ್ಯ ಸಭಾಪತಿಗಳ ಹತ್ರ ಸಮಯವನ್ನು ನಿಗದಿ ಮಾಡಿಕೊಂಡಿದ್ದೇನೆ ಸನ್ಮಾನ್ಯ ಸಭಾಪತಿಯವರು ಹೊರಟ್ಟಿಯವರು ಹುಬ್ಬಳ್ಳಿಯಲ್ಲಿದ್ದಾರೆ ನನಗೆ ಮಧ್ಯಾಹ್ನಕ್ಕೆ ಸಮಯವನ್ನು ಕೊಟ್ಟಿದ್ದಾರೆ ಇವತ್ತು ರಾಜೀನಾಮೆ ಸಲ್ಲಿಸುವ ಹಿನ್ನೆಲೆ ನಾನು ಈಗಾಗಲೇ ತಮ್ಮ ಮುಂದೆ ಬಹಿರಂಗಪಡಿಸಿದ್ದೇನೆ